ಶುಭೋದಯ ಸ್ನೇಹಿತರೆ. ಇವತ್ತು ನಿಮಗೆ ನಾನೊಂದು ಬೆಳಗ್ಗೆ ಒಂದು ಪ್ರಾಬ್ಲಮ್ ಫೇಸ್ ಮಾಡ್ತಾ ಇದ್ದೆ. ಸೊ ಅದರ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂಥೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಓಲಾ ಗಾಡಿ ತೊಗೊಂಡು ನಾನು ಆಲ್ಮೋಸ್ಟು 3 ಮಂತ್ಸ್ ಆಯ್ತಾ ಬಂತು. 3 ಮಂತ್ಸಲ್ಲಿ ಆಲ್ಮೋಸ್ಟು 7,964 ಕಿಲೋಮೀಟರ್ ರನ್ ಆಗಿದೆ ಗಾಡಿ. ಸೊ ಇವತ್ತು ಸಡನ್ನಾಗಿ ನನಗೆ ಓಲಾ ಗಾಡಿನಲ್ಲಿ ಪ್ರಾಬ್ಲಮ್ ಏನಾಗ್ತಿದೆ ಅಂದರೆ ನಾಯ್ಸ್ ಬರ್ತಾಯಿದೆ. ನೀವು ಕೇಳಿಸ್ಕೊತಾ ಇರ್ಬೋದು ಇನ್ ಬಿಟ್ವೀನ್ ಸ್ವಲ್ಪ ಕುಯ್ ಅಂತ ನಾಯ್ಸ್ ಬರ್ತಾಯಿದೆ. ಸೊ ನಿಮಗೆ ಕೇಳಿಸ್ತಿಲ್ಲ ಅಂದರೆ ನಾನು ಸ್ವಲ್ಪ ಗಾಡಿನ ಟ್ರೋತಲ್ ಕೊಟ್ಟರೆ ಗಾಡೀಲಿ ನಾಯ್ಸ್ ಬರುತ್ತೆ.